ಶಿಖರವನ್ನೇ ನುಚ್ಚು ನೂರಾಗಿ ಮಾಡದಿದ್ದರೆ ಸಿಂಹ ಸಿಂಹ ಸಿಂಹಾದ್ರಿನೇ ನೀನು ಬೆಂಗಳೂರಿಗೆ ಹೋಗಿ ಬರುವುದೊಳಗಾಗಿ ನಿನ್ನ ತಂಗಿಯ ಪಲ್ಲವಿಯನ್ನು ತ್ಯಾಗರಾಜನ ಜೊತೆ ಮದುವೆ ಮಾಡಿ ಅವಳ ಬಾಳಲ್ಲಿ ಚದುರಂಗದಾಟವನ್ನು ಆಡಿ ಅವಳ ಪ್ರೀತಿಯನ್ನೇ ಸರ್ವನಾಶ ಮಾಡಿದ್ದಾರೆ. ಈ ಶಾಂತಿಯ ಗ್ರಾಮದಲ್ಲಿ ಧನಿಕನನ್ನು ಮೆರೆದಿರುವ ಆ ಚಕ್ರವರ್ತಿ ಪ್ರೀತಿಯ ಪಲ್ಲವಿಯನ್ನು ನಂಬಿದ್ದಾನೆ. ಅವಳಿಂದಲೇ ಅವನ ಮನ ಸರ್ವನಾಶ. ಇದು ಎಂತ ಅದೃಷ್ಟಶಾಲಿ. ಇನ್ನು ಮುಂದೆ ಆ ಕಾವ್ಯನ ಜೊತೆ ನನ್ನ ಪ್ರೇಮದ ಚಲ್ಲಾಟ. ಬರಬೇಕು ಕಾವೇರಿ, ಬರಬೇಕು. ಏನು ಇಷ್ಟು ಅವಸರದಿಂದ ಬಂದಿರಲ್ಲ, ಕಾರಣವೇನು? ಅದು ಸರಿ ಪ್ರಿಯಕರ, ಆದರೆ ನೀವು ನನ್ನನ್ನು ನೋಡಿ ಈ ರೀತಿ ಮಾತನಾಡುತ್ತೀರಲ್ಲ, ಅದಕ್ಕೆ ನನಗೆ ತುಂಬಾ ಬೇಜಾರ. ಪ್ರಿಯೇ, ನಾನು ತಮಾಷೆಗೆ ಹಾಗೆಂದೆ ಅಷ್ಟೇ. ನನ್ನ ಮನತನಿಸುವ ನೀನು ಎಂದಿದ್ದರೂ ನನ್ನವಳಲ್ಲವೇ? ಹೌದಾ ಡಾರ್ಲಿಂಗ್, ನಾನು ಎಂದಿದ್ದರೂ ನಿಮ್ಮವಳೇ. ಆಯ್ತು ಕಾವೇರಿ, ಇಷ್ಟ ಅವಸರದಿಂದ ಬಂದಿರುವಲ್ಲ, ಕಾರಣವೇನು? ಅದೇ ನೋಡಿ, ಆ ಪಲ್ಲವಿಯನ್ನು, ಆ ಕೆಣಕಿದ ಆ ತ್ಯಾಗರಾಜನನ್ನು ವಿಚಾರಿಸಬೇಕೆಂದು ಬಂದೆ. ಹಾಗೆಯೇ ಈ ಲಗ್ನ ಪತ್ರಿಕೆ ಕೊಟ್ಟು ಹೋಗೋಣ ಅಂತ ಬಂದೆ. ಹಾಗೆ ಆಗಲಿ ಕಾವೇರಿ. ಆದರೆ ನೀನು ನನ್ನ ಜೊತೆ ಪ್ರೇಮದ ಸಲ್ಲಾಟವನ್ನು ಆಡಲು ಎಂದಿಗೂ ಮರೆಯದಿಲ್ಲ ತಾನೆ? ಚೇಚೆ, ನೋಡಿ, ಈ ನಿಮ್ಮ ಕಣ್ಣುಗಳಲ್ಲೇ ಗೊತ್ತಾಗುತ್ತದೆ ನೀವು ನನ್ನನ್ನು ಎಷ್ಟು ಪ್ರೀತಿಸುತ್ತೀರೆಂಬುದು. ಏಕೆ ನನ್ನ ಮೇಲೆ ನಿಮಗೆ ಅನುಮಾನವೇ? ನಿನ್ನ ಮೇಲೆ ನನಗೆ ಅನುಮಾನ ಇಲ್ಲ ಪ್ರಿಯೆ. ಎಂದಿದ್ದರೂ ನೀನು ನನ್ನವಳಲ್ಲವೇ? ಆಯ್ತು ಪ್ರಿಯಕರ, ನಿಮ್ಮ ಮಾತಿನಂತೆ ಆಗಲಿ. ನಾನು ಯಾವತ್ತಿದ್ದರೂ ನಿಮ್ಮವಳೇ, ನಿಮ್ಮ ಅರಸಿನೇ. ಆಯ್ತೆ ಆಡಬೇಡ ಹೇಳಿಬಿಡು, ಅನ್ನನು ನೀನು ಪ್ರೀತಿಸುವೆ, ಅನ್ನ ನಿಜವನ್ನು ಹೇಳಿಬಿಡು.
ಸುಂದರ ಪ್ರೀತಿದು ಮುಟ್ಟಲು ಹೋಗಲು ಚುಚ್ಚುವುದಮ್ಮ ಕೊಡಲು ಮಾತ್ರ ಚಂದವಿದು